Hello friends, welcome back to my channel. So in this video, avasa hagu fusion branded kurtis na share martini aldirene bere bere brands kuda iruthe available starting from 220 rupees in the friends. So 220 rupees ana niv ratra kurti start agutte set wise thagobodu illa andre assorted collections kuda completely ni purchase maadkobodu minimum 10 pieces na purchase maadbekagutte yavde collection bekaru minimum 10 piece purchase maadbodu wholesale prices alli available irutte. Firstly iga nan location telisipirtini friends. This store is located on Avenue Road, friends. Store name is Balaji Fashion. So, this north is on Avenue Road. You can see Balaji Temple, friends. It is very famous. I have seen a board on the board. You can see the Suma Gold Covering, friends. Isri Krupa Hago Suma Gold Covering Pakadali Lane Idiala, Idina T and Shetty Lane and the Heltere, Igagli Sumar videos and share Madini, even in a full straight ago, 100 meters over. Nima right hand side alayrata Balaji Fashion anta nortagirala so alene nanu 100 meters bulagade bandidini so right side shop irutte yuratra bandibitu avasa fusion huda ishitwa branded kurtis ella kuda nu available starting from 220 rupees in the different price ranges kuda irutte friends full video watch maadi complete details koskara varieties antu tumbane huge ide friends tumbane collections available ide like latest collections ella kuda nivratra ide antanu helbodu. Full video watch madre me gotagutte est collections ide ante heli western tops kuda nu sikutte 100 rupees nane sikutte friends western tops full video watch madi idalidrane regular collections sikutte non branded nimge idunu sets kuda nu sikutte full video watch madre nimge complete details tilsthidi so nimge courier kuda nu available ide single piece available illa minimum 10 pieces na purchase madbekagutte store ge visit madtaga. Hello sir, namaste. Yes, ivat navu Balaji Fashion chickpet Avenue Road Crosser is all branded item. Namatrasikate, Uda, Ruda, Friends, Dhoni, and Avasa Fusion. Totally 100% original item. Sikate, Paka Sorum Pisikate, Amele, Ivaga, Goriganesa Bentala, and the Sulpa rate customer supporting Koskara, Sulpa Karme Marta Edeni, okay. Koskara, and the video Akadini, Amele, totally new stock Bandaite, okay. And starting Uda, Ruda Tosta Edeni, okay. 220 rupees. Okay. Adra idu set wise tagobekala sir? No no no. Set wise tagoli single beka single tagoli. Any item customer choice mele ide. Okay. Minimum 10 piece irutte. Okay. Amale courier bando minimum 50 piece irutte. Okay. Okay. Minimum 10 piece mixed variety. Tagobodu. Tagobodu. Umbrella tagobodu straight cut tagobodu itara ee brand 220 alla? Tagobodu. 10 piece compulsory tagobeku. Okay. Idu tumba designs ide. Idu bound 220. 220 rupees. Okay. Set wise availability ila sir? Available ide. Adunu torustini. Price range sorry. Sizes en irutte idralli? S to double XL. S M L XL double XL. Okay. Idalli every day new stock barutte. Double XL varu sikutte. Okay, set wise tagondru kuda same price ena? Same price. Single takondru same price. Same. Andre 10 piece takobe. Okay, minimum. Andu again wholesale ge. Wholesale. Reseller athre main. Single piece yadu available la courier minimum 50 piece ide. Amale photos no photos only for video calling facility morning 9:30 to 10:30 evening 6 o'clock to 7:30. Double XL ha? Totally 499 MRP barate 100% guaranteed. Okay. Idra nodi. With MRP tag. With MRP 220 rupees. But 100% full guaranteed. Rion call. Yen complain idre piece return anytime. New designs. Okay. Idalli design thumba ide na salpa sample matra torustha idini. Rion cotton illa kuda. Rion cotton. 220 rupees only. Okay. Nice. Single type. This is set wise. S, okay. M, L, 5 XL, five sizes. So different designs. Anytime 30 to 50 designs available. Okay. Customer yaad beka tomabodu. Illa selection maadbeka selection maadkom tomabodu. Adu separate ali nanu society ittirthini. Bundle beka bundle thodi. Customer choice. Okay. Avasa. Avasa and fusion. Idu regular collections. 100% original item ide,
ಇದರಲ್ಲಿ ಇವಾಗ ಮಾರ್ಕೆಟಲ್ಲಿ ಮಿಕ್ಸಿಂಗ್ ಅಲ್ಲಿ ತುಂಬ ಆಡ್ತಾ ಇದೆ, ಅದೇ ಸ್ವಲ್ಪ ಕಸ್ಟಮರ್ ನಾನೇ ಹೇಳ್ತಾ ಇದ್ದೀನಿ, ಸ್ವಲ್ಪ ನಾಟ್ ಬಿಟ್ ತಗೊಳ್ಳಿ, 100% ಟ್ಯಾಗ್ ತಗೊಳ್ಳಿ, ವಿದೌಟ್ ಟ್ಯಾಗ್ ಯಾವುದು ತಗೊಳಕ್ ಹೋಗಬೇಡಿ. ರೇಟ್ ಇವಾಗ ನ್ಯೂ ರೇಟ್ 285 ರುಪೀಸ್, ಇವತ್ತು 295 ಇತ್ತು, 10 ರುಪೀಸ್ ಕಡಿಮೆ ಮಾಡಿದ್ದೀನಿ, 285 ರುಪೀಸ್. ಓಕೆ, 285 ರುಪೀಸ್ ಅಂದರೆ ಈ ಥರ ಸೈಡ್ ಕಟ್ ಕೊಡ್ತೀವಿ ಸರ್. 499 ಎಮ್ ಆರ್ ಪಿ. ಅಂಬ್ರೆಲಾ ಎಲ್ಲ ಕೂಡ ಇದೆ, ಸೊ ಫುಲ್ ವಿಡಿಯೋ ವಾಚ್ ಮಾಡಿದ್ರೆ ಫುಲ್ ಎಂಟೈರ್ ಕಲೆಕ್ಷನ್ ನೋಡ್ಬೋದು. ಸೊ ಇದು ಕೂಡ ಲೈಕ್ ಎಕ್ಸಸ್ಸಿಂದ XXL ವರ್ಗೂ ನಿಮಗೆ ಸಿಕ್ಬಿಡತ್ತೆ. ಟೋಟಲ್ ಸೈಜ್ ಅವೈಲೇಬಲ್ ಇದೆ, ಟೋಟಲ್ ಸ್ಟಾಕ್ ಅವೈಲೇಬಲ್, ಕಸ್ಟಮರ್ ಎಷ್ಟು ಬೇಕೋ ಸ್ಟಾಕ್ ಕೂಡ ರೆಡಿ ಇದೆ. ಓಕೆ ನೋಡಿ, ಟೋಟಲ್ ನ್ಯೂ ಪ್ರಿಂಟ್ ಬಂದಿದೆ. ನೋಡಿ ಇದರಲ್ಲಿ ಫ್ಯೂಷನ್ ಕೂಡ ಇದೆ. ಕ್ವಾಂಟಿಟಿ ಕೂಡ ಸಿಗ್ಬಿಡುತ್ತಲ್ಲ ಸರ್, ಎಷ್ಟು ಬೇಕಾ ಕ್ವಾಂಟಿಟಿ ರೆಡಿ ಇದೆ. 500,000. ಹೋಲ್ಸೇಲ್ಗೆ ಮಿನಿಮಮ್ 10 ಪೀಸ್ ತಗೋಬೇಕು ಹೋಲ್ಸೇಲಲ್ಲಿ. ಸೊ ಪರ್ಸನಲ್ ಯೂಸಿಗೆ ಕೂಡ ಮಿನಿಮಮ್ 10 ತಗೋಬೇಕಲ್ವಾ ಸರ್? ಮಿಕ್ಸ್ ಮಾಡಿ 10 ತಗೊಳ್ಳಿ, ನೋ ಪ್ರಾಬ್ಲಮ್. ಇವಾಗ ಸೈಜು ಎಲ್ಲ ಬಂದೈತೆ, ಎಲ್ಲ ಸ್ಟಾಕ್ ಅವೈಲೇಬಲ್ ಇದೆ. ಓಕೆ, ಇದೆಲ್ಲ ಕೂಡ 285. ಓಕೆ, ಗೋರಿ ಗಣೇಶಕ್ಕೆ ಸ್ಪೆಷಲ್ ರೇಟ್ ಇದು. ಓಕೆ, ಡಿಸ್ಕೌಂಟ್ ರೇಟ್ 10 ರುಪೀಸ್ ಕಮ್ಮಿ ಆಗಿದೆ ಮೊದಲಿಗಿಂತ. ನೋಡಿ ಡಿಸೈನ್ ನೋಡಿ, ಟೋಟಲ್ 50-55 ಡಿಸೈನ್ಸ್ ಇದೆ. ಓಕೆ, ಆ್ಯಂಡ್ ಚೇಂಜ್ ಆಗ್ತಾನೂ ಇರುತ್ತಲ್ಲ, ಡಿಸೈನ್ ಚೇಂಜು ಬರ್ತಾ ಇರುತ್ತೆ. ಇದು ರೆಗ್ಯುಲರ್ ಡಿಸೈನ್, ಒಂದೊಂದು ಡಿಸೈನ್ ಕ್ವಾಂಟಿಟಿ ಸೆಲ್ಲಿಂಗ್ ಇದೆ, ಅದು ರೆಗ್ಯುಲರ್ ಬರ್ತಾ ಇರುತ್ತೆ. ಕರೆಕ್ಟ್. ಫಾಸ್ಟ್ ಮೂವಿಂಗ್ ಇರೋದು ಜಾಸ್ತಿ ರೆಗ್ಯುಲರ್ ಆಗಿ ಸಿಗ್ತಾರೆ. ಆವಾಸ ಅಂದರೆ ಯಾವ ಡಿಸೈನ್ ತೊಗೊಂಡ್ರೆ ಸೆಲ್ ಆಗುತ್ತೆ, ಅದರಲ್ಲಿ ಯಾವ ಡಿಸೈನು ಡೆಡ್ ಆಗಲ್ಲ, ಕಸ್ಟಮರ್ಗೆ ನಾನು ಸಪೋರ್ಟ್ ಮಾಡಕ್ಕೆ ರೆಡಿ ಇದ್ದೀನಿ, ಯಾವ ಡಿಸೈನ್ ತೊಗೊಂಡಾಗ 100% ಸೆಲ್ಲಿಂಗ್ ಇರುತ್ತೆ. ಓಕೆ, ಈಗ ಶೋರೂಮಲ್ಲಿ ಎಷ್ಟು ಸ್ಟಾಕ್ ಇಲ್ಲ ಅಷ್ಟು ಡಿಸೈನ್ ನನ್ನ ಹತ್ರ ಸ್ಟಾಕ್ ಅವೈಲೇಬಲ್ ಇದೆ. ಇಲ್ಲ ಲೇಟೆಸ್ಟು ಸಿಕ್ಕತ್ತಲ್ಲ, ಲೇಟೆಸ್ಟ್ 100% 22 ಆರ್ಟಿಕಲ್ಲು. ಓಕೆ, ಡಿಸೈನ್ ನೋಡಿ, ಟೋಟಲಿ ನ್ಯೂ ಡಿಸೈನ್ ಮಿಸ್ಸಿಂಗ್. ಓಕೆ, 285 ರುಪೀಸ್ ಓನ್ಲಿ. ನೀವು ಎಲ್ಲ ಕಡೆ ವಿಡಿಯೋ ತೋರಿಸಿದ್ದೀರಾ, ನಿಮಗೂ ಐಡಿಯಾ ಇದೆ ನನ್ನ ಹತ್ರ ಅಷ್ಟು ಕಲೆಕ್ಷನ್ ಇದೆ ಅಂತ ನೀವು ಹೇಳ್ಬೋದು. ಅದು ನಾನೇನು ಸುಮ್ಮನೆ ಯಾರು 10 ಪೀಸ್ ತೊಗೊಂಡ್ಬಿಟ್ಟು ತೋರಿಸ್ಬಿಟ್ಟು ಇದೆ ಇದೆ ಅಂತ ಆ ಥರ ಏನಿಲ್ಲ, ನನ್ನ ಹತ್ರ 100% ಎಷ್ಟು ಬೇಕಾ ಸ್ಟಾಕ್ ಅವೈಲೇಬಲ್ ಇದೆ, ಆನ್ ರೆಡಿ. ಓಕೆ, ಸೊ ಇದೆಲ್ಲ ಕೂಡ ಸ್ಟ್ರೈಟ್ ಕಟ್ ಅಲ್ಲಿ ಸೈಡ್ ಕಟ್. ಟೋಟಲಿ 2 ಟ್ಯಾಗ್ ಬರುತ್ತೆ ವಿತ್ ಬಟನ್ಸ್ ಬರುತ್ತೆ, ಒರಿಜಿನಲ್ 100% ಶೋರೂಮ್ ಪೀಸ್ ಇದೆ. ಓಕೆ, ಸೊ ನೆಕ್ಸ್ಟ್ ಅಂಬ್ರೆಲಾ ತೋರಿಸ್ತೀನಿ. ಇದರಲ್ಲಿ ಇನ್ನೂ ಡಿಸೈನ್ ತುಂಬ ಇದೆ, ನಾನು ಎಲ್ಲ ಡಿಸೈನ್ ತೋರ್ಸಕ್ಕೆ ಆಗ್ತಾ ಇಲ್ಲ. ಟೋಟಲ್ 55-60 ಡಿಸೈನ್ಸ್ ಅವೈಲೇಬಲ್ ಇರುತ್ತೆ ಎನಿ ಟೈಮ್. ಓಕೆ, ತೋರಿಸ್ತಾ ಇರೋದು ಅಂಬ್ರೆಲಾ. ಅಂಬ್ರೆಲಾ ಅಲ್ಲಿ 799, 899, 999, 1299, 1499 ಆಲ್ ಎಮ್ ಆರ್ ಪಿ. ಇವಾಗ ನ್ಯೂ ರೇಟ್ ನೀವು ಮಿನಿಮಮ್ 10 ಪೀಸ್ ತೊಗೊಂಡ್ರೆ 385 ರುಪೀಸ್ ಅಲ್ಲಿ ಬೀಳುತ್ತೆ. ನೀವು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ತೊಗೊಂಡ್ರೆ 20-30 ಪೀಸ್ ಪೀಸ್ ಅಂಬ್ರೆಲಾ ತೊಗೊಂಡ್ರೆ 375 ರುಪೀಸ್. ಓಕೆ, ಸ್ಪೆಷಲ್ ರೇಟ್. ಇದ್ರಲ್ಲಿ ಸೆಲೆಕ್ಷನ್ ಮಾಡಿ ಒಂದು 2-3 ಲೈಕ್ 5 ಪೀಸಸ್ ತೊಗೊಂಡ್ರೆ 385. ನೀವು ಸ್ವಲ್ಪ ಕ್ವಾಂಟಿಟಿ 15-20 ಪೀಸ್ ತೊಗೊಂಡ್ರೆ 375 ರುಪೀಸ್. ಇದು ಒಂದೇ ವೆರೈಟಿ ಅಲ್ಲ, ಮಿಕ್ಸ್ ಮಾಡಿ ಒಂದು 20 ಪೀಸ್ ತೊಗೊಳ್ಳಿ, ಅಂಬ್ರೆಲಾ ನಿಮಗೆ 375 ಬಿಡುತ್ತೆ. ಓಕೆ, ಮಿನಿಮಮ್ 10 ಪೀಸ್ 12 ಪೀಸ್ ತೊಗೊಂಡ್ರೆ 385 ರುಪೀಸ್ ಅಂಬ್ರೆಲಾ ಬಿಡುತ್ತೆ. ಅದರಲ್ಲಿ ಟೋಟಲಿ ನೋಡಿ ಎಮ್ ಆರ್ ಪಿ 1499, 1299 ಆಲ್ ಎಮ್ ಆರ್ ಪಿ ಇರುತ್ತೆ ನನ್ನ ಹತ್ರ. ಯಾರ ಹತ್ರ ಈ ರೇಟ್ಗೆ ಈ ಎಮ್ ಆರ್ ಪಿ ಎಲ್ಲಿ ಇರಲ್ಲ ಅದು ಗ್ಯಾರಂಟಿ ಕೊಡ್ತೀನಿ. ಸೊ ಆಲ್ ಎಮ್ ಆರ್ ಪಿಸ್ ಒಂದೇ ಪ್ರೈಸ್ ರೇಂಜ್. ಸರ್, ಇದರಲ್ಲಿ ಕೂಡ ಸೈಜಸ್ ಇರುತ್ತಲ್ಲ, ಎಕ್ಸ್ಟ್ರಾ ಸ್ಮಾಲ್ ಟು ಡಬಲ್ ಎಕ್ಸ್ಎಲ್. ಓಕೆ, ಸೊ ಅವರಿಂದನೇ ಸ್ಟಾಕ್ ನೋಡ್ಬೋದು, ಅದೆಲ್ಲ ಕೂಡ ಅಂಬ್ರೆಲಾ. ಫ್ಯೂಜನ್, ಅಬಟಾ,
ಸಿ ಐ ನಾಲ್ಕು ಬ್ರ್ಯಾಂಡ್ ಇದೆ ಅಮರೇಲಲ್ಲಿ ನ್ಯೂ. ಓಕೆ, ಟೋಟಲ್ ನ್ಯೂ ಕಲೆಕ್ಷನ್ ನೋಡಿ. ಪ್ರಿಂಟೆಡ್ ಕುರ್ತಾ ಯಾವ ಬ್ರ್ಯಾಂಡ್ ಬೇಕಾದರೂ ತಗೋಬೋದು. ಬಟರ್ಫ್ಲೈ ಕಟ್ ಇದು ಕೂಡ ಅಷ್ಟೇ. ಮಾರ್ಕೆಟ್ ಅಲ್ಲಿ ಓನ್ಲಿ 4999 ತನಕ ಕೊಡ್ತಾ ಇದ್ದಾರೆ, ನಾನು 1499 ತನಕ ಈ ರೇಟ್ ಕೊಡ್ತಾ ಇದ್ದೀನಿ. ಓಕೆ, ಸೊ ಇದು ಕೂಡ ಅಷ್ಟೇ ಬಟರ್ಫ್ಲೈ ಕಟ್ ನೋಡಿ, ತುಂಬಾ ಕ್ಲಾಸಿ ಆಗಿರುತ್ತೆ ವೇರ್ ಮಾಡೋಕ್ಕೆಲ್ಲ. ನೇವಿ ಬ್ಲೂ ಕಲರ್ ಎಲ್ಲಾನು ಅಂಬ್ರೆಲಾನೇ. ಟೋಟಲ್ ನ್ಯೂ ಕಲೆಕ್ಷನ್ ಬಂದಿದೆ. ಟೋಟಲ್ ಸ್ಟಾಕ್ ಅವೈಲೇಬಲ್ ನೋಡಿ, ಫುಲ್ ಸ್ಟಾಕ್ ಇದೆ. ವಿತ್ ಸೈಜಸ್, ವಿತ್ ಸೈಜ್ ಎಕ್ಸ್ಟ್ರಾ ಸ್ಮಾಲ್ ಟು ಡಬಲ್ ಎಕ್ಸ್ಎಲ್ ಸೈಜ್ ಕೂಡ ಸಿಗ್ಬಿಡತ್ತೆ. ಸ್ವಲ್ಪ ಶಾರ್ಟ್ ಕೊಡ್ತಾ ವಿಟ್ಟಾಸಲ್ ಡಿಸೈನ್ ಸ್ವಲ್ಪ ಕುಲ್ಲ ಇರುತ್ತಲ್ಲ ಅವ್ರಿಗೆ. ಓಕೆ, ಶಾರ್ಟ್ ಆಗಿರೋರಿಗೆ ಶಾರ್ಟ್ ಶಾರ್ಟ್ ಕುರ್ತಾಸ್ ಕೂಡ ಸಿಗತ್ತೆ. ಓಕೆ, ಕಂಪ್ಲೀಟ್ಲಿ ಪ್ರಿಂಟೆಡ್ ಅಲ್ವಾ, ಫುಲ್ ವರ್ಕ್ ಲಾಂಗ್ ಪಾರ್ಟಿ ವೇರ್ ವಿತ್ ವರ್ಕ್ ಬಂದಿದೆ ನೋಡಿ. ಎಂಬ್ರಾಯ್ಡ್ರಿ ವಿತ್ ಮಿರರ್ ವರ್ಕ್. ವೆರಿ ನೈಸ್. ಅಮರೇಲಲ್ಲಿ ಇನ್ನೂ 150 ಡಿಸೈನ್ಸ್ ಇದೆ. ಓಕೆ, ಇಲ್ಲಿ ಜಸ್ಟ್ ಸ್ಯಾಂಪಲ್ಸ್ ಮಾತ್ರನೇ, ಬಟ್ ಕಲೆಕ್ಷನ್ಸ್ ಅಂತೂ ತುಂಬಾ ಸಿಕ್ಕತ್ತೆ. ಸಿ ಇದು ಕೂಡ ಅಷ್ಟೇ ವಿತ್ ಫ್ರಿಲ್ಸ್ ನೋಡಿ. ಕಸ್ಟಮರ್ ಓಪನ್ ಮಾಡಿದ್ರೆ ಒಂದು ಖುಷಿ ಆಗಬೇಕು, ಏನು ವೆರೈಟಿ ಕೊಡ್ತಾ ಇದ್ದಾರೆ ಅಂತ. ನನ್ನ ರೀಸೆಲ್ಲರ್ ಕಸ್ಟಮರ್ ತೊಗೊಂಡೋದ್ರೆ ಅವ್ರು ಖುಷಿ ಆಗಬೇಕು, ಹಾಗೆ ಒಂದು ಐಟಮ್ ವ್ಯಾಲ್ಯೂಬಲ್ ಐಟಮ್ ಕೊಡ್ತಾ ಇದ್ದಾರೆ ಅಂತ. ಇಲ್ಲಿ ಚೇಂಜ್ ಆಗ್ತಾ ಇರುತ್ತೆ ಸರ್ ಡಿಸೈನ್ಸ್, ಅಲ್ಲಿ ಬರ್ತಾ ಇರುತ್ತೆ. ಪರ್ಟಿಕ್ಯುಲರ್ ಡಿಸೈನ್ ಯಾವತ್ತೂ ಸಿಗಲ್ಲ, ಇವತ್ತು ನೋಡಿದ್ರೆ ನಾಳೆ ಚೇಂಜ್ ಬರುತ್ತೆ. ಓಕೆ, ಸ್ಟಾಕ್ ಇದ್ರೆ ಮಾತ್ರ ಸಿಗುತ್ತೆ ಸೇಮ್ ಡಿಸೈನ್ ಅಷ್ಟೇ. 50% ಸೇಮ್ ಸಿಗುತ್ತೆ, 50% ಚೇಂಜ್ ಆಗುತ್ತೆ. ಓಕೆ, ಇದು ಕೂಡ ಅಷ್ಟೇ ಬಟರ್ಫ್ಲೈ ಕಟ್. ಪ್ಲೇನ್ ಅಲ್ಲಿ ಫಾಯಿಲ್ ಸ್ವಲ್ಪ ಡಿಫ್ರೆಂಟ್, ಫಾಯಿಲ್ ಪ್ರಿಂಟ್ 100% ವಾಸೇಬಲ್ ಇದೆ. ಸಿಲ್ಕ್ ಲಾಂಗ್ ಸೈಡ್ ಕಟ್ ಸಿಲ್ಕ್. ಓಕೆ, ಸಿಲ್ಕ್ ಫ್ಯಾಬ್ರಿಕ್ ಇದು. ವಿತ್ ಫಾಯಿಲ್ ಪ್ರಿಂಟ್ ಕಾಟನ್ ಅಲ್ಲಿ, ಕಾಟನ್ ಮೇಲೆ. ಇದು ನ್ಯೂ ಕಲೆಕ್ಷನ್. ಎಸ್, ವಿತ್ ವರ್ಕ್ ಕ್ರೀಮ್ ಕಲರ್ ಟಾಪ್ ವಿತ್ ಬಾರ್ಡರ್ ಬರುತ್ತೆ, ಕಲರ್ ಮೇಲ್ಗಡೆ ಸ್ವಲ್ಪ ಲೈಟ್ ವರ್ಕ್ ಬರುತ್ತೆ ನೋಡಿ. ಓಕೆ, ಸೊ ಮಿಕ್ಸ್ ಮಾಡಿ ಮಿನಿಮಮ್ 10 ಪೀಸ್ ತಗೋಬೋದು. ಓಕೆ, ತುಂಬಾ ಚೆನ್ನಾಗಿದೆ. ವೆರೈಟೀಸ್ ಅಂತೂ ಅಗೇನ್ ತುಂಬ ಡಿಫ್ರೆಂಟ್ ಆಗಿದೆ. ಆ್ಯಕ್ಚುಲಿ ಪ್ರೀವಿಯಸ್ ಟೈಮ್ ನೋಡಿರೋದಕ್ಕಿಂತ ಈ ಟೈಮ್ ಎಲ್ಲಾನು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬಂದಿದೆ. ಸೊ ಯಾವುದು ಕೂಡ ಪ್ರೀವಿಯಸ್ ಕಲೆಕ್ಷನ್ಸ್ ಇಲ್ಲ, ಆಲ್ ಲೇಟೆಸ್ಟ್ ಕಲೆಕ್ಷನ್ಸ್. ಇದು ಕೂಡ ನೋಡಿ, ಪಾಕೆಟ್ ವರ್ಕ್, ಸ್ಯಾಡಲ್ ಪಾಕೆಟ್ ವಿತ್ ವರ್ಕ್ ಕೂಡ ಬರುತ್ತೆ, ಎಂಬ್ರಾಯ್ಡ್ರಿ. ಓಕೆ, ಸೈಡ್ ಬಟನ್ಸ್. ಸೊ ಒಂದೊಂದೂ ಒಂದೊಂದು ಪ್ಯಾಟರ್ನ್, ಯಾವುದು ಸೇಮ್ 50 ಡಿಸೈನ್ ತೋರಿಸ್ರೆ 50 ಪ್ಯಾಟರ್ನ್ ಚೇಂಜು. ಅಮರೇಲ ಸೈಡ್ ಕಟ್ ಬಟನ್ಸ್ ಇದು ಟೋಟಲ್ ಡಿಫ್ರೆಂಟ್ ಡಿಫ್ರೆಂಟ್. ಹೌದು, ನನಗೆ ತಮಿಳ್ನಾಡು ಆಂಧ್ರ ಕಸ್ಟಮರ್ ಮುಂಚೆಯಿಂದ ವಿಡಿಯೋ ಹಾಕಿದ್ದೀನಿ, ಕಸ್ಟಮರ್ ಟೋಟಲ್ ಓಪನ್ ಆರ್ಡರ್ ಹೋಗಿದೆ, ಅಣ್ಣ ನೀವು ನ್ಯೂ ಸೆಲೆಕ್ಷನ್ ಮಾಡಿ ಕಳಿಸಿ, ನನ್ನ ಸೆಲೆಕ್ಷನ್ ಬರಲ್ಲ. ಈ ಥರ ಆರ್ಡರ್ ಬರ್ತಾ ಇದೆ, 50 ಪೀಸ್ ಕಳಿಸ್ಬಿಡಿ, 100 ಪೀಸ್ ಕಳಿಸ್ಬಿಡಿ, ನ್ಯೂ ಸೆಲೆಕ್ಷನ್ ಒಳ್ಳೆ ಕಡೆ ಕೊಡ್ತೀರಾ ಅಂತ. ರ್ಯಾಂಡಮ್ ಆಗಿ ಕಳಿಸ್ಬಿಡಿ, ನಾನು ಟೋಟಲಿ ಕಳಿಸ್ಬಿಡ್ತೇನೆ, ಅವ್ರು ವಿಡಿಯೋ ಕಾಲೇ ಮಾಡಲ್ಲ, ಕಳಿಸ್ಬಿಡಿ ವೆಲ್ಲ ಸೆಲೆಕ್ಷನ್ ಕಳಿಸ್ತೀರಾ ಅಂತ. ಅದು ಫುಲ್ ಲಾಂಗ್, ಸೊ ಇದ್ರಲ್ಲಿ ವೆರೈಟೀಸ್ ಕೂಡ ಹಂಗೆ ಬರುತ್ತೆ ಅಲ್ವಾ. ಟೋಟಲ್ ನನ್ನ ಹತ್ರ ಡೈಲಿ ಡಿಫ್ರೆಂಟ್ ಬರುತ್ತೆ, ಕಸ್ಟಮರ್ಗೆ ಗೊತ್ತು, ಅವ್ರ ಹತ್ರ 100% ಡಿಫ್ರೆಂಟ್ ವೆರೈಟಿ ಸಿಗುತ್ತೆ. ಟೋಟಲ್ ಸೂಪರ್ ಪೀಸ್. ಎಸ್, ಎಲ್ಲ ಅಂಬ್ರೆಲ ಅದರಲ್ಲಿ ಇನ್ನೂ ತುಂಬ ಡಿಸೈನ್ಸ್ ಇದೆ, ಎಲ್ಲ ಪೀಸ್ ಓಪನ್ ಮಾಡೋಕೆ ಆಗಲ್ಲ, ಯಾಕಂದ್ರೆ ವಿಡಿಯೋ ತುಂಬ ಇದು ಆಗ್ಬಿಡುತ್ತೆ. ಹೌದು. ಓಕೆ, ನೆಕ್ಸ್ಟ್ ವೆರೈಟಿ ಬಂದು ವೆಸ್ಟರ್ನ್ ವೇರ್. ಓಕೆ, ಮುಂಚೆ ಇರಲಿಲ್ಲ, ಇವಾಗ ಹೊಸದು ಸ್ಟಾರ್ಟ್ ಮಾಡಿದ್ದೀನಿ.
ಸ್ಟಾರ್ಟಿಂಗ್ ನಿಮಗೆ ವೆಸ್ಟರ್ನ್ ವೇರ್ 100 rupees ಸ್ಟಾರ್ಟ್ ಆಗುತ್ತೆ. 400 ತನಕ ವೆರೈಟಿ ಸಿಗುತ್ತೆ, ಶಿಫಾನ್, ಟೀ ಶರ್ಟು, ಆ ಥರ ಡಿಫ್ರೆಂಟ್ ಡಿಫ್ರೆಂಟ್. ಸ್ಯಾಂಪಲ್ಗೆ ಒಂದು 5 pieces ತೋರಿಸ್ತೇನೆ ಐಡಿಯಾಗೋಸ್ಕರ. ಓಕೆ, ಟೀ ಶರ್ಟ್ಸ್ ಇದೆಲ್ಲ ಮಿಕ್ಸ್ ಬರುತ್ತೆ. ಇದೆಷ್ಟು ತಗೋಬೇಕು? 10 pieces ಮಿನಿಮಮ್. ಓಕೆ, ಓನ್ಲಿ 100 rupees ಓನ್ಲಿ 100 rupees ಅಲ್ಲಿ. ಇದರಲ್ಲಿ ಅಂದರೆ 200 pieces ಬಂದರೆ 200 ಡಿಸೈನ್ ಚೇಂಜ್ ಆಗಿಬಿಡುತ್ತೆ. ಸುಮ್ಮನೆ ಒಂದು ಸ್ಯಾಂಪಲ್ ತೋರಿಸಿದ್ದೀನಿ, ಎವ್ರಿ ಡೇ ಚೇಂಜ್ ಬರುತ್ತೆ, ಪರ್ ಡೇ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ನೋಡಿ. ಈ ಥರ ಈ ಫ್ಯಾನ್ಸಿ ವಿತ್ ಹೂಡಿ ಬರುತ್ತೆ. ಇದು ಕೂಡ ಮಿನಿಮಮ್ 10 pieces ತೊಗೋಬೇಕು, ಜಸ್ಟ್ 100 rupees. ಇದು ರೆಗ್ಯುಲರ್ ಇದೆ, ರೆಗ್ಯುಲರ್ ಡಿಸೈನ್ ಸಿಗುತ್ತೆ, ರೆಗ್ಯುಲರ್ ಇದು ನಿಮ್ಗೆ ಅವೈಲೇಬಲ್ ಸಿಗುತ್ತೆ. ಓಕೆ, ತುಂಬ ಕ್ರೇಜ್ ಇದೆ. ಈ ಶಿಫಾನ್ ಅಲ್ಲಿ ನಿಮಗೆ 200 ಇಂದ ಸ್ಟಾರ್ಟ್ ಆಗುತ್ತೆ, ಮಿನಿಮಮ್ ಒಂದು ಫುಲ್ ಲಾಂಗ್ ಅಲ್ಲಿ ಬಂದರೆ 350 ತನಕ ನಿಮ್ಗೆ ಇದೆ. 200 to 350 ರೇಂಜ್ ನೋಡಿ. ಈ ತರ ಫ್ಯಾನ್ಸಿ ಟಾಪ್ಸ್, ಶಾರ್ಟ್ ಟಾಪ್. ಓಕೆ, ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಬರುತ್ತೆ ಇದರಲ್ಲಿ. ನೋಡಿ ಶಾರ್ಟ್ ಕಪ್ತಾನ್, ಎಸ್ ಪ್ಯಾಟರ್ನ್ ನೋಡಿ. ಇದರಲ್ಲಿ ನಿಮಗೆ ಎವ್ರಿ ಡೇ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸ್ ಇದೆ. ನಿಮಗೆ ಎಷ್ಟು ತಗೋಬೇಕು ಸರ್ ಮಿನಿಮಮ್? ಇದು 4 ಬಂಡಲ್ ಬಂದರೆ, ಇವಾಗ ಕಸ್ಟಮರ್ 20 pieces ಇತ್ತು ಅಂದರೆ ಒಂದು ಜೊತೆಗೆ ಒಂದು 10 pieces ಇದೆ ತೊಗೊಬೋದು. ಓಕೆ, ಮಿಕ್ಸ್ ಮಾಡಬೇಕು, ತೊಗೊಬೇಕು, ಮಿಕ್ಸ್ ಮಾಡಬೇಕು ಅಂದರೆ ಕುರ್ತಿ 10 pieces ತೊಗೊಳ್ಳೇಬೇಕು. ಓಕೆ, ಅದ್ರ ಜೊತೆ ಇದು ಮಿಕ್ಸ್ ಮಾಡೋದು, ಅದಾದಮೇಲೆ ನೀವು ಇದು ಬೇಕಾ ಯಾವ್ದು ಬೇಕಾ ತೊಗೊಬೋದು, ನೋ ಪ್ರಾಬ್ಲಮ್. ಆಮೇಲೆ ರೀಸೆಲ್ಲರ್ ಅವ್ರಿಗೆ ನಮಗೆ ಸೆಟ್ ವೈಸ್ ಬೇಕಾ ಅಥವಾ ಸೆಟ್ ವೈಸು ಅವೈಲೇಬಲ್ ಇದೆ? ಓಕೆ, ಕಸ್ಟಮರ್ ಚಾಯ್ಸ್. ಸೆಟ್ ವೈಸ್ ಏನಾದರೂ ತೊಗೊಂಡು ಸ್ವಲ್ಪ ಪ್ರೈಸ್ ಡಿಫ್ರೆನ್ಸ್ ಇರುತ್ತಾ? 10 rupees ಇನ್ನೂ ಇದ್ದಾರೆ. ಓಕೆ, ಸ್ವಲ್ಪ ಹೋಲ್ಸೇಲ್ ಪ್ರೈಸ್ಗೆ ಬೀಳುತ್ತೆ. ನನ್ನ ಹತ್ರ ಜಾಸ್ತಿ ಇರೋದು ಅಲ್ಲ, ರೀಸೆಲ್ಲರ್ ಕಸ್ಟಮರೇ ಅಲ್ಲ ಇದೆ ಅಂದರೆ ಅವ್ರ ರೇಟು ನಿಮ್ಗೆ ಇದೆ. ಒಂದಿಂದ ಒಂದು ಪ್ಯಾಟರ್ನ್ ಬರುತ್ತೆ. ಈ ಡಿಸೈನ್ ಬಂತಾ ಇದರಲ್ಲಿ ಇದ್ರೆ 4 pieces ಬಂಡಲ್ ಕಲರ್ ಇದೆ. ಓಕೆ, ಕಸ್ಟಮರ್ 2 ಬೇಕಾ 2 ತೊಗೊಳ್ಳಿ, ಇಲ್ಲ ಫುಲ್ ಸೆಟ್ ಬೇಕಾ ಸೆಟ್ ತೊಗೊಳ್ಳಿ, ಕಸ್ಟಮರ್ ಸೈಸ್. ಓಕೆ, ಫೈನಲಿ ಓಕೆ ವಿತ್ ಬೆಲ್ಟ್ ಬರುತ್ತೆ. ಇದರಲ್ಲಿ ನೋಡಿ 6 colors ಬರುತ್ತೆ, 1, 2, 3, 4, 5. ಇದು ಬಂಡಲ್ ಟು ಬಂಡಲ್ ತೊಗೋಬೋದು, ಇಲ್ಲ ಸಪ್ರೇಟ್ ಆಗೂ ತೊಗೋಬೋದು, ಕಸ್ಟಮರ್ ಸೈಸ್. ಓಕೆ, ಕಲರ್ ರೀಸೆಲ್ಲರ್ ಹೋದ್ರೆ ಬಂಡಲ್ ಟು ಬಂಡಲ್ ತೊಗೊಂಡ್ರೆ, ಇವಾಗ ಮನೆಯಲ್ಲಿ ಸೆಲ್ ಮಾಡ್ತಾರೆ ಅವ್ರು ಒಂದು ಬಂಡಲ್ ಬೇಡ, ಒಂದು 2 pieces ಎಲ್ಲ ಡಿಸೈನ್ ಕೊಡಿ ಕೊಡ್ತೀನಿ, ನೋ ಪ್ರಾಬ್ಲಮ್. ಓಕೆ, ಇದು ಮುಂಚೆ ಇರಲಿಲ್ಲ, ಎಲ್ಲ ಕಸ್ಟಮರ್ ಡಿಮ್ಯಾಂಡ್ ಇತ್ತು, ಇಲ್ಲ ವೆಸ್ಟರ್ನ್ ವೇರ್ ಬೇಕು, ನಾನು ಅಲ್ಲಿ ಅಲ್ಲಿ ಹೋಗಲ್ಲ, ಈ ಐಟಮ್ ಎಲ್ಲ ನೀವು ಕೊಡ್ತೀರಾ, ಬೇರೆ ಕಡೆ ಬೇರೆ ಕಡೆ ಹೋಗೋದು, ಅದಕ್ಕೋ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ. ಓಕೆ, ಇವಾಗ ಇದು ನಾನು ನೈಟ್ ಸೂಟ್ ಎಲ್ಲ ತೋರಿಸಿಲ್ಲ, ಅದನ್ನು ಎಲ್ಲ ಇಷ್ಟಾಗಿ ಇವತ್ತು ಬರ್ತಾ ಇದ್ದಾರೆ. ಓಕೆ, ಫುಲ್ ಇಷ್ಟಾಗಿ ಅದನ್ನು ನಿಮಗೆ 250 ನೈಟ್ ಸೂಟ್ ಸ್ಟಾರ್ಟ್ ಆಗುತ್ತೆ, 400 ತನಕ ವೆರೈಟಿ ಸಿಗುತ್ತೆ. ಓಕೆ, ಇದರಲ್ಲೇ ನೋಡಿ, ಇದು ಸ್ವಲ್ಪ ಲಾಂಗ್ ಫ್ರಾಕ್. ಓಕೆ, ಡ್ರೆಸ್ ಇದು ಅಪ್ ಟು 350 ವರೆಗೂ ಬರುತ್ತಾ? ಹಾಂ, ಓಕೆ, 350, 380 ಇದರಲ್ಲಿ ವೆರೈಟಿ ವೈಸ್ ಇವತ್ತು 250 ಅಲ್ಲಿನೂ ಬರುತ್ತೆ, 300 ಬರುತ್ತೆ, 350 ಬರುತ್ತೆ, 390 ಬರುತ್ತೆ, ಆ ಥರ ರೇಂಜ್. ಓಕೆ, ಇದು ಬೇಕಾದ್ರೆ ಎಷ್ಟು ಬೇಕಾದ್ರು ತೊಗೋಬೋದು. ಟೋಟಲ್ ಡಿಫ್ರೆಂಟ್ ಡಿಫ್ರೆಂಟ್ ಪೀಸ್ ಇದರಲ್ಲಿ, ವೆರೈಟಿ ತುಂಬ ತರಿಸಿದ್ದೀನಿ, ಸ್ಯಾಂಪಲ್ಗೆ ಮಾತ್ರ ಸ್ವಲ್ಪ ತೋರಿಸ್ತಾ ಇದ್ದೀನಿ ನಾನು. ಓಕೆ, ಮೀಡಿಯಂ ಲಾಂಗ್. ಓಕೆ, ಕಪ್ತಾನ್ ಸ್ವಲ್ಪ ಶಾರ್ಟ್ ಕಪ್ತಾನ್. ಓಕೆ, ಲಾಂಗ್ ಡ್ರೆಸ್ ಬಟರ್ಫ್ಲೈ ಸ್ಲೀವ್ಸ್. ತುಂಬಾ ವೆರೈಟಿ ಇದೆ, ಸ್ವಲ್ಪ ಸ್ಯಾಂಪಲ್ ನಿಮಗೆ ತೋರಿಸಿದ್ದೀನಿ, ರೆಗ್ಯುಲರ್ ಸಿಗುತ್ತೆ ಈ ಐಟಮ್ ಅಲ್ಲ. ಓಕೆ, ಸೆಟ್ ರೆಡಿಮೇಡ್. ಓಕೆ, ಕುಂಕುಮ್ ದೇವಿ ಬ್ರ್ಯಾಂಡ್ ಬರುತ್ತೆ, 12 pieces ಬಂಡೆ ಬರುತ್ತೆ, ಒಂದು ಕಿಟ್ಟು ಸೆಟ್ ರೆಡಿಮೇಡ್ ಡ್ರೆಸ್ಸಸ್. ಎಷ್ಟು ಇರುತ್ತೆ? 12 pieces. ಓಕೆ, ಸೈಜಸ್ ಬಂದು L, XL, XXL, XXL.
100% washable ಗ್ಯಾರಂಟಿ ಇರುತ್ತೆ. ವಿತ್ ಲೈನಿಂಗ್ ಕಾಟನ್, ಕಾಟನ್ ವಿತ್ ಲೈನಿಂಗ್. ಓಕೆ, ಟೂ ಸೈಡ್ ಲೈನಿಂಗ್, ಒನ್ ಸೈಡ್ ಲೈನಿಂಗ್ ಇಲ್ಲ. ವಿತ್ ಪಟಿಯಾಲ ಪ್ಯಾಂಟ್, ಇದು ನಿಮಗೆ ಟೀಚಿಂಗ್ ರೇಟ್ಗೆ ಐಟಮ್ ಬರುತ್ತೆ. ಓಕೆ, ಪ್ರೈಸಸ್ ಬೇಕಿದ್ರೆ ಫೋನ್ ಮಾಡಿ, ಕಾಲ್ ಮಾಡಿ. ಎಸ್, ರೀಸನಬಲ್ ಪ್ರೈಸ್ಗೆ. ಸೊ ಈ ಥರ ಫುಲ್ ಸೆಟ್ಟು ಬ್ಯಾಕ್ ಟು ಬ್ಯಾಕ್ ತಗೋಬೇಕು. ಆ ಬ್ಯಾಗ್ ಟು ಬ್ಯಾಗ್ ತಗೋ, ಕಸ್ಟಮರ್ಗೆ ಬ್ಯಾಗು ಫ್ರೀ. ಓಕೆ, ಲೆಗೀಸ್. ಓಕೆ, ಶಾಪಿಯ ಬ್ರ್ಯಾಂಡ್, 499 MRP ಬರುತ್ತೆ, 1 year ಗ್ಯಾರಂಟಿ. ಬಬ್ಬುಸ್ ಕಲರ್ ಏನಾದರೆ ಪೀಸ್ ರಿಟರ್ನ್ ಇದೆ. ಫ್ಲೋರ್ ವಾಶ್ ಇದೆ, ಎಂಕಲ್ ಅಂಡ್ ಫುಲ್ ಎರಡು ಸಿಗುತ್ತೆ. ಇದನ್ನು ಫುಲ್ ಅಂತ ಸಿಗುತ್ತಾ? ಫುಲ್ ಸ್ಟ್ರೆಚಬಲ್ ಲೈಕ್ರಾ ಪ್ಯೂರ್ ಬಯೋವಾಶ್. ಇಲ್ಲ, ತುಂಬಾ ಚೆನ್ನಾಗಿದೆ, ಯಾಕೆ ನಾವು ಪರ್ಸ್ನಲಿ ಇಲ್ಲಿ ತೊಗೊಂಡೋಗಿ ಯೂಸ್ ಮಾಡ್ತಾ ಇದ್ದೀವಿ. ಸೊ ನಾನೇ ರಿವ್ಯೂ ಕೊಟ್ಬಿಡ್ತೀನಿ, 100% ಒಳ್ಳೆ ಕ್ವಾಲಿಟಿಯಲ್ಲಿ ಸಿಕ್ಕತ್ತೆ. ಸೊ ಅದು ಪ್ರೈಸ್ ಬೇಕಿದ್ರೆ ಎಸ್ ಎಂಕ್ವೈರಿ ಮಾಡಿ, ಯಾಕೆಂದರೆ ಅದು ಹೋಲ್ಸೇಲ್, ಅವ್ರದ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್, ಪ್ರೈಸಸ್ ರಿವೀಲ್ ಮಾಡಲ್ಲ. ಅವ್ನಿಗೆ ಕಾಲ್ ಮಾಡಿದ್ರೆ ಹೇಳ್ತಾರೆ. ಇದರಲ್ಲಿ ಕ್ವಾಂಟಿಟಿ ಸಿಗುತ್ತಲ್ಲ ಸರ್? ಎಷ್ಟು ಬೇಗ 1000, 2000, 3000 ಪೀಸ್ ಎಷ್ಟು ಬೇಗ ಕ್ವಾಂಟಿಟಿ ಸೈಜಸ್? ಓಕೆ, ಇನ್ ಕಲರ್ಸ್ ಕೂಡ ಬಂದ್ಬಿಡುತ್ತೆ. ಎಲ್ಲ ಕಲರ್ಸ್ ಬರುತ್ತೆ. ಓಕೆ, ಒಂದು ಸೈಜಲ್ಲಿ 25 ಫುಲ್ ಲೆಂತ್ ಆ್ಯಂಡ್ ಎಂಕಲ್ ಲೆಂತ್ ಎರಡು ಅವೈಲಬಲ್. ನಮ್ಮ ಹತ್ರ ನಾನ್ ಬ್ರ್ಯಾಂಡಲ್ಲಿ ನೀವು 120 ಸ್ಟಾರ್ಟ್ ಆಗುತ್ತೆ. ಅದು ಗೋಡೌನಲ್ಲಿ ತುಂಬ ವೆರೈಟಿ ಇದೆ. ನಾರ್ಮಲ್ ಎಲ್ಲ 120 to 500 ತನಕ ವೆರೈಟೀಸ್ ಇದೆ. ಒನ್ ಟೈಮ್ ವಿಸಿಟ್ ಮಾಡಿ ಶಾಪ್ಗೆ, ಟೋಟಲ್ ವೆರೈಟಿ ಕೊಡ್ತೀನಿ. ಎಷ್ಟಾಗುತ್ತೆ ಅಷ್ಟು ನಾನು ಸಪೋರ್ಟ್ ಮಾಡ್ತೀನಿ. ನೀವು ಯಾರು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅವ್ರು ಸಪೋರ್ಟ್ ಮಾಡೋಕೆ ನಾನು ರೆಡಿ ಇದ್ದೀನಿ. 100% ಚೀಪ್ ಆ್ಯಂಡ್ ಬೆಸ್ಟ್, ಎಷ್ಟಾಗುತ್ತೆ ಅಷ್ಟು ರೇಟ್ ಹಾಕ್ಕೊಡ್ತೀನಿ. ಓಕೆ, ಏನಾದರೂ ಮಾರ್ಕೆಟ್ ಬಂದು ಕನ್ಫ್ಯೂಷನ್ ಆದರೆ ಅವೆನ್ಯೂ ರೋಡ್ ಬಂದು ಕಾಲ್ ಮಾಡಿ ಕನ್ಫ್ಯೂಷನ್ ಆದರೆ ಅಂಗಡಿಯವ್ರಿಗೆ ಅಡ್ರೆಸ್ ಕೇಳಿ. ಇಲ್ಲ, ತುಂಬ ಜನ ಕಸ್ಟಮರ್ ಮಿಸ್ಗೈಡ್ ಮಾಡ್ತಾ ಇದ್ದಾರೆ, ಅಲ್ಲಿ ಬಂದು ಬಾಲಾಜಿಯಲ್ಲಿ ಇಲ್ಲ, ಅವ್ರು ಆಕೆ ಊರು ಹೋಗಿದ್ದಾರೆ, ಹಂಗಿಲ್ಲ, ಯಾರ ಹತ್ರ ಮಿಸ್ಗೈಡ್ ಆದರೆ ನನ್ಗೆ ಕಾಲ್ ಮಾಡಿ ನಾನು ಬಂದು ಗೈಡ್ ಮಾಡ್ತೀನಿ. ಓಕೆ, ಥ್ಯಾಂಕ್ ಯು ಸೋ ಮಚ್ ಸರ್.